ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ. ನಗರದ 1ನೇ ಅಡ್ಡ ರಸ್ತೆಯಲ್ಲಿ ಪುರುಷರು ಮಕ್ಕಳಿಗಾಗಿ ನೂತನವಾಗಿ ಪ್ರಾರಂಭಿಸಲಾಗಿರುವ ವಿರಾಟ್ ಕಲೆಕ್ಷನ್ಗೆ ಒಮ್ಮೆ ಭೇಟಿ ನೀಡಿ. ನಿಮ್ಮ ಆಯ್ಕೆಗಾಗಿ ಹಲವು ವಿವಿಧ ಉಡುಪುಗಳು ಲಭ್ಯ. ಕೊರೋನಾ ವೈರಸ್ನ ತೀವ್ರತೆಯನ್ನು ಅಂಗಡಿ ಮಾಲೀಕರಿಗೆ ಮನದಟ್ಟು ಮಾಡಿಕೊಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಶ್ಮಿ ಹಾಗೂ ಸಿಬ್ಬಂದಿ. ಗಡಿಭಾಗದ ಕೆಂಪಾಪುರ, ಕ್ಯಾಸಂಬಳ್ಳಿ, ರಾಜಪೇಟೆ, ವಿಕೋಟೆ ಭಾಗಗಳಲ್ಲಿ ತೆರೆಯಲಾಗಿರುವ ನಾಕಾಬಂದಿಯನ್ನು ವೀಕ್ಷಿಸಲು ಆಗಮಿಸಿದ ಕೋಲಾರ ಜಿಲ್ಲಾಧಿಕಾರಿ ಸತ್ಯಭಾಮ ದಿಢೀರೆಂದು KGF ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯಲ್ಲಿನ ಒಳರೋಗಿಗಳ ಕೊಠಡಿಗಳನ್ನು ವೀಕ್ಷಣೆ ಮಾಡಿ ಒಳರೋಗಿಗಳ ಆರೋಗ್ಯವನ್ನು ವಿಚಾರಿಸಿ ED ಆಸ್ಪತ್ರೆಯಲ್ಲಿ ತೆರೆಯಲಾಗಿರುವ ಐಸೋಲೇಷನ್ ಕೊಠಡಿಯನ್ನು ಪರಿಶೀಲನೆ ನಡೆಸಿದರು. ಇವತ್ತು ನಾವು ಕೊರೋನಾ ಸಿದ್ಧತೆ ಬಗ್ಗೆ, ಅಂದರೆ ನಮ್ಮದು ಐಸೋಲೇಷನ್ ವಾರ್ಡ್ಸ್ ಬಗ್ಗೆ ನಾವು ಅಂದರೆ ಬಾರ್ಡರ್ ಕೂಡ ವಿಸಿಟ್ ಮಾಡಿದ್ವಿ. ಬಾರ್ಡರಲ್ಲಿ ನಾವು ಚೆಕ್ ಪೋಸ್ಟ್ ಹಾಕಿದ್ದೀವಿ. ಬಾರ್ಡರಲ್ಲಿ ನಮ್ಮ ಥರ್ಮಲ್ ಗನ್ನಿಂದ ಅವರ ಅಂದರೆ ನಮಗೇನು ಎಂಟ್ರಿ ಆಗ್ತಾರೆ, ನಮ್ಮ KA ಏನು ರಿಜಿಸ್ಟ್ರೇಷನ್ ಇರೋದು ಅಂಥದ್ದನ್ನು ಮಾತ್ರ ನಾವು ಒಳಗಡೆ ಬಿಟ್ಕೊಡ್ತಾ ಇದ್ದೀವಿ. ಮತ್ತು ಏನು ನಾವು ಇವತ್ತು ಆರ್ಡರ್ ಕೊಟ್ಟಿದ್ವಿ, ಸರಕು ಸಾಗಾಣಿಕೆ ಅಂದರೆ ಜನರು ದಿನನಿತ್ಯ ಬಳಸುವಂಥದ್ದಕ್ಕೆ ಯಾವುದೇ ಅಡಚಣೆ ಆಗದಂತಹ ವಾಹನಗಳನ್ನ ಸರಕು ಸಾಗಣೆ ಅಂದರೆ ತುಂಬ ಅವಶ್ಯಕತೆ ಇರುವಂಥದ್ದನ್ನು ಮಾತ್ರ ಒಳಗೆ ಬಾರ್ಡರ್ ಒಳಗೆ ಬಿಟ್ಕೊಳ್ತಾ ಇದ್ದಾರೆ. ಮತ್ತು ಆ ಕಡೆ ಕೂಡ ಆಂಧ್ರ ಪೊಲೀಸ್ ಕೂಡ ಭಾಳ ಅದನ್ನು ವಿಜಿಲೆಂಟಾಗಿ ಮಾಡ್ತಾ ಇದ್ದಾರೆ. ಆನಂತರ ನಾವು ಇಲ್ಲಿ ನಮ್ಮ ಹಾಸ್ಪಿಟಲ್ ವಿಸಿಟ್ ಮಾಡಿದ್ವಿ, ED ಹಾಸ್ಪಿಟಲು. ಸೊ ಅಲ್ಲಿ ನಾವು ಏನು ನಮ್ಮ ಕೊರೋನಾ ಸಿದ್ಧತೆ ಬಗ್ಗೆ ಅಂದರೆ ಎಕ್ಸ್ಕ್ಲೂಸಿವ್ ಆಗಿ ನಮ್ಮದು ಐಸೋಲೇಷನ್ ವಾರ್ಡ್ಸ್ ನೋಡಿದ್ವಿ. ಇಲ್ಲೂ ಕೂಡ ಅಂದರೆ ಒಟ್ಟಾಗಿ ನಮ್ಮ KGF ನಮ್ಮ ಕೊರೋನಾ ಸಿದ್ಧತೆ ಮತ್ತು ಅದಕ್ಕೆ ತೆಗೆದಿಟ್ಟಿರುವಂಥ ಬೆಡ್ಸು ಕೂಡ ಮತ್ತು ವೆಂಟಿಲೇಟರು ಇದೆಲ್ಲ ಸಿದ್ಧತೆ ಪರಿಶೀಲನೆ ಮಾಡಿದ್ವಿ. ಓಕೆ, ಸ್ಯಾಟಿಸ್ಫ್ಯಾಕ್ಟರಿ, ಥ್ಯಾಂಕ್ ಯು. ಅಂದರೆ ಮಾತು ಇಲ್ಲಾಂದರೆ ಇಲ್ಲಾಂದರೆ ಮಾತು ಕೊಡಬಾರ್ದು. ಸೊ ನಮ್ಮ ಡಾಕ್ಟರ್ ಹೇಳಿದ ನಮ್ಮ DHO ಏನು ಹೇಳಿದ್ KGF ಇಲ್ಲಿ ನೀರಿಂದು ಕೊರತೆ ಇದೆ ಹಾಸ್ಪಿಟಲಲ್ಲಿ, ನೀರು ಅಂದರೆ ನೀರು ಕೇಳಿದರು. ಹಾಗಾಗಿ ನಮ್ಮ ನಗರಸಭೆ ಚೀಫ್ ನಮ್ಮ CMC ಕಮಿಷನರ್ಗೆ ಹೇಳಿಬಿಟ್ಟು ಅವ್ರಿಗೆ ನೀರು ಟ್ಯಾಂಕರು 6 ಟ್ಯಾಂಕರ್ನ ದಿನನಿತ್ಯ ನಮ್ಮ ಹಾಸ್ಪಿಟಲ್ಸ್ಗೆ ನಮ್ಮ DHO ವಶಕ್ಕೆ ಕೊಡೋಕ್ಕೆ ಹೇಳಿದರು. ಫ್ರೆಂಡ್ಸ್, ಕೊರೋನಾ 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 ವಿಶ್ವವನ್ನೇ ಹಾಗೂ ಭಾರತ ದೇಶ ಹಾಗೂ ನಮ್ಮ ರಾಜ್ಯದ ಜನರನ್ನು ಭಯಭೀತರಾಗಿಸಿರುವ ಮಹಾಮಾರಿ ವೈರಸ್ನ ತೀವ್ರತೆಯನ್ನು ಸಾರ್ವಜನಿಕರಿಗೆ ಹಾಗೂ ಅಂಗಡಿ ಮಾಲೀಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿ PDO ರಶ್ಮಿ ಹಾಗೂ ಸಿಬ್ಬಂದಿ ಮತ್ತು ಯುವ ಕಾಂಗ್ರೆಸ್ ಅಧ್ಯಕ್ಷ ಅರುಣ್ ಹಾಗೂ ಇತರರು ಕ್ಯಾಸಂಬಳ್ಳಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿರುವ ಬೇಕರಿ, ಟೀ ಅಂಗಡಿ, ಮಾಂಸದ ಅಂಗಡಿಗಳ ಮಾಲೀಕರಿಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಪಾಲಿಸುವಂತೆ ಮನವರಿಕೆ ಮಾಡಿಕೊಟ್ಟು ಕಾನೂನು ಉಲ್ಲಂಘನೆ ಮಾಡಿದರೆ ಕಾನೂನು ರೀತಿ ಕ್ರಮ ವಹಿಸಲಾಗುವುದು ಎಂದು ಎಚ್ಚರಿಸಿದರು. ಸರ್ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರೋ ಮಟನ್ ಚಿಕನ್ ಅಂಗಡಿಗಳನ್ನೆಲ್ಲ ಕ್ಲೋಸ್ ಮಾಡೋಕ್ಕೆ ಈಗಾಗಲೇ ಸೂಚಿಸಿದ್ವಿ, ಆದರೂ ಕೂಡ ಬೆಳಗಿಂದ ಕೆಲವರು ತಪ್ಪಿದೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ನಾವು ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಸದಸ್ಯರು ಮತ್ತು ಸಾರ್ವಜನಿಕರು ಸೇರಿ ಇವನ್ನೆಲ್ಲ ಮುಚ್ಚುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಬೇಕ್ರಿ, ಹೋಟೆಲ್ಸು ಇದಕ್ಕೆಲ್ಲ ಕ್ಲೋಸ್ ಮಾಡಿ ಜನರಿಗೆ ಪಾರ್ಸಲ್ ಬೇಕಾದರೆ ಪಾರ್ಸಲ್ ಮಾತ್ರ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಅಷ್ಟೇ. ಯಾವುದೇ ರೀತಿಯ ಕರೋನಾ ತಡೆಗಟ್ಟುವ ಮುನ್ನೆಚ್ಚರಿಕೆ ಕ್ರಮಗಳೇನೇನಿದೆಯೋ ಅದನ್ನೆಲ್ಲ ಕೈಗೊಳ್ತೀವಿ. ಮತ್ತು ನಾಳೆಯಿಂದ ಫಾಗಿಂಗ್ ಮೆಷಿನ್ನಲ್ಲಿ ಊರನ್ನೆಲ್ಲ ಸ್ವಚ್ಛತೆ ಮಾಡಿಸ್ಬೇಕಂತ ಅಂದ್ಕೊಳ್ತೀವಿ. ಅದನ್ನು ಡೆಮಾನ್ಸ್ಟ್ರೇಷನ್ ಮಾಡಬೇಕಾದ್ರೆ ವೇಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಅದನ್ನು ಕೂಡ ಮಾಡಿಸ್ತೀವಿ ಸರ್. ಅದೇ ನಮ್ಮ ಇಡೀ ವಿಶ್ವವೇ ಕರೋನಾ ವೈರಸ್ ಮಹಾಮಾರಿಯಿಂದ ತಲ್ಲಣಗೊಂಡಿದೆ.
ಹಾಗೂ ಇಲ್ಲಿ ನಮ್ಮ ದೇಶದಲ್ಲೂ ನಮ್ಮ ರಾಜ್ಯದಲ್ಲೂ ಇವಾಗ ದಿನೇ ದಿನೇ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಆದ್ದರಿಂದ ನಮ್ಮ ಕೆ ಜಿ ಎಫ್ ತಾಲೂಕು ಕ್ಯಾಸಂಬಲ್ಲಿ ಭಾಗದಲ್ಲೂ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಾಗೂ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಸೇರಿಕೊಂಡು ಎಲ್ಲರೂ ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಚಿಕನ್ ಅಂಗಡಿ, ಮಟನ್ ಅಂಗಡಿ, ಹೋಟೆಲ್ಸು ಎಲ್ಲ ಅಂಗಡಿಗಳು ನಾಳೆಯಿಂದ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಆ ಮಹಾಮಾರಿ ವೈರಸ್ಸು ನಮ್ಮ ಕಡೆ ಇಲ್ಲ, ಹಾಗೆ ಇಲ್ದಿರ ತಡೆಗಟ್ಟಬೇಕು ಅನ್ನೋದರಿಂದ ಇಷ್ಟೆಲ್ಲ ಕ್ರಮಗಳು ಕೈಗೊಳ್ತಾ ಇದ್ದಾರೆ. ಅದು ನಮಗೂ ಒಳ್ಳೆಯದು, ನಮ್ಮ ಜನರಿಗೂ ಒಳ್ಳೆಯದು. ನಾವು ನಾಳೆ ಇರೋದ್ರಿಂದ ನಮ್ಮ ಸರ್ಕಾರ ಆದೇಶ ಮಾಡಿರೋದನ್ನು ಎಲ್ಲನ್ನ ಒಪ್ಪಿಕೊಂಡು ನಾವು ಜನತಾ ಕರ್ಫ್ಯೂ ಥರ ನಮ್ಮ ಮನೆಯಲ್ಲೇ ಇದ್ದರೆ ನಮಗೆ ಏನು ತೊಂದರೆ ಇಲ್ದಿರ ಇರುತ್ತೆ. ನಾವು